ಮದವೇರಿದ ಗಂಡಾನೆಯೊಂದು ಮೈಸೂರಿನಲ್ಲಿ ಪುಂಡಾಟ ನಡೆಸಿ ಕೆಲಕಾಲ ಆತಂಕ ಸೃಷ್ಟಿಸಿದ ಘಟನೆ ನಡೆದಿದೆ. ಮೈಸೂರಿನ ಸುತ್ತೂರು ಮಠದ ಆನೆ ಮಾಸ್ತಿ ಕೆಲಕಾಲ ಮಾವುತನ ನಿಯಂತ್ರಣ ತಪ್ಪಿತ್ತು. ಇದರಿಂದಾಗಿ ಕೆಲಕಾಲ ಚಾಮುಂಡಿಪುರಂ ವೃತ್ತದಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣಗೊಂಡಿತ್ತು. ಮಠದ ಮಾಸ್ತಿ ಮತ್ತು ಲಕ್ಷ್ಮಿ ಎಂಬ ಆನೆಗಳನ್ನ ಸುತ್ತಾಟಕ್ಕೆ ಕರೆದೊಯ್ದ ಸಂದರ್ಭದಲ್ಲಿ ಈ ಘಟನೆ ನಡೆದಿದೆ. ಲಕ್ಷ್ಮಿ ಆನೆಯ ಕರೆದೊಯ್ದು ಮಾಸ್ತಿಯ ಮನವೊಲಿಸಲಾಗಿದೆ. ಆನೆಯನ್ನ ಮಠಕ್ಕೆ ಕರೆದೊಯ್ಯಲಾಗಿದ್ದು ಬಂಧಿಸಲು ಸಾಧ್ಯವಾಗಿಲ್ಲ. ಹೀಗಾಗಿ ಅರಮನೆಯಲ್ಲಿರೋ ದಸರಾ ಆನೆಗಳನ್ನ ಕರೆತಂದು ಮಾಸ್ತಿಯನ್ನ ತಹಬಂದಿಗೆ ತರೋ ಯತ್ನ ನಡೆದಿದೆ. ಬನ್ನಿ, ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಪಡೆಯೋಣ ನಮ್ಮ ಪ್ರತಿನಿಧಿ ನಾಗರಾಜ್ ಇಂದ. ನಾಗರಾಜ್, ಈಗ ಎಲ್ಲಿದೆ ಆ ಆನೆ, ಯಾವ ರೀತಿಯಾದಂತಹ ದಾಂಧಲೆ ಸೃಷ್ಟಿಸಿತು? ಶ್ವೇತಾ, ಮೈಸೂರಿನ ಸುತ್ತೂರು ಮಠದಲ್ಲಿ ಒಟ್ಟು ಎರಡು ಆನೆಗಳಿದಾವೆ, ಒಂದು ಲಕ್ಷ್ಮಿ ಮತ್ತು ಒಂದು ಮಾಸ್ತಿ ಅಂತ ಎರಡು ಆನೆ. ಎರಡು ಆನೆಗಳನ್ನ ಪ್ರತಿನಿತ್ಯ ನಗರದ ಒಳಗೆ ವಿಹಾರಕ್ಕಾಗಿ ಕರ್ಕೊಂಡ್ ಬರ್ತಾರೆ. ಇವತ್ತು ಇದೇ ರೀತಿಯಾಗಿ ಕರ್ಕೊಂಡ್ ಬಂದಂತ ಸಂದರ್ಭದಲ್ಲಿ, ಇವತ್ತಿನ ಚಾಮುಂಡಿ ಪುರಂನ ಸರ್ಕಲ್ ಅಲ್ಲಿ ಆನೆ ಬರ್ತಾ ಇರುವಂತಹ ಸಂದರ್ಭದಲ್ಲಿ ಮಾಸ್ತಿ ಆನೆ ಎದುರುಗಡೆ ಒಂದು ಆಂಬ್ಯುಲೆನ್ಸ್ ಬಂದಿದೆ. ಈ ಸಂದರ್ಭದಲ್ಲಿ ಮಾಸ್ತಿ ಆನೆಗೆ ಗಲಿಬಿಲಿ ಉಂಟಾಗಿದೆ, ಹಾಗಾಗಿ ಆ ಕ್ಷಣದಲ್ಲಿ ಅದು ಮಾವುತನ ನಿಯಂತ್ರಣ ತನ್ನ ಕಳ್ಕೊಂಡಿದೆ. ತದನಂತರದಲ್ಲಿ ಆನೆ ಕೆಲವತ್ತು ಕಾಲ ಅಲ್ಲೆಲ್ಲ ಉಪಟಗಳನ್ನ ನಡೆಸಿದೆ ಮತ್ತು ಕೆಲವೊಬ್ಬರ ಮೇಲೆ ಹಲ್ಲೆ ಮಾಡೋದಕ್ಕೂ ಕೂಡ ಮುಂದಾಗಿದೆ. ಈ ಸಂದರ್ಭದಲ್ಲಿ ಜನರು ಕೂಡ ಭಯಭೀತಗೊಂಡಿದ್ದಾರೆ. ನಿಮಗೆ ಗೊತ್ತಿರೋ ರೀತಿಯಲ್ಲಿ ಕಳೆದ 3 ತಿಂಗಳ ಹಿಂದೆ ಅಷ್ಟೇ ಮೈಸೂರಿನಲ್ಲಿ ಈ ರೀತಿಯಾಗಿ ಒಂದು ಆನೆ ಪುಂಡಾಟಿಕೆ ನಡೆಸಿತ್ತು. ಈ ಸಂದರ್ಭದಲ್ಲಿ ಕೂಡ ಭಯಭೀತಗೊಂಡಿದ್ರು. ಹೀಗಾಗಿ ಇವತ್ತು ಈ ಮಾಸ್ತಿ ಆನೆ ಪುಂಡಾಟಿಕೆ ಇಳಿದಂತ ಸಂದರ್ಭದಲ್ಲಿ ಜನರು ಗಾಬರಿಯಿಂದ ಹಿಂದೆ ಸರಿದಿದ್ರು. ಪರಿಣಾಮವಾಗಿ ಇವತ್ತು ಯಾವುದೇ ರೀತಿಯಾದಂತ ಅನಾಹುತಗಳನ್ನ ಸಂಭವಿಸಲಿಲ್ಲ ಅಂತಾನೆ ಹೇಳ್ಬೋದು. ತದನಂತರದಲ್ಲಿ ಮಾಸ್ತಿ ಆನೆಯನ್ನ ನಿಯಂತ್ರಿಸೋದಕ್ಕೆ ಎಲ್ಲಾ ರೀತಿಯಾದಂತ ಪ್ರಯತ್ನಗಳನ್ನ ಮಾವುತ ಮಾಡ್ದ, ಆದ್ರೆ ಮಾವುತನಿಗೂ ಕೂಡ ಮಾವುತನ ಮೇಲೆ ಹಲ್ಲೆ ಮಾಡೋದಕ್ಕೂ ಕೂಡ ಮಾಸ್ತಿ ಮುಂದಾಯ್ತು. ತದನಂತರದಲ್ಲಿ ಆನೆಯನ್ನ ನಿಯಂತ್ರಿಸೋದಕ್ಕೆ ಲಕ್ಷ್ಮಿ ಎನ್ನುವಂತ ಒಂದು ಆನೆಯನ್ನ, ಅದು ಕೂಡ ಮಠದ ಆನೆಯನ್ನು ಕೂಡ ತರಿಸಲಾಯ್ತು. ಆದ್ರೆ ಅರೇ ಹೊತ್ತಿನಲ್ಲೇ ಮಾಸ್ತಿ ಆನೆ ಲಕ್ಷ್ಮಿ ಆನೆಯ ಮೇಲೂ ಕೂಡ ಹಲ್ಲೆಯನ್ನ ನಡೆಸಿತು. ಈ ಸಂದರ್ಭದಲ್ಲಿ ಆನೆಯನ್ನ ನಿಯಂತ್ರಿಸುವುದು ತುಂಬಾ ಕಷ್ಟ ಇರುವಂತಹ ಪರಿಸ್ಥಿತಿ ಉದ್ಭವಿಸಿತು. ಆ ಸಂದರ್ಭದಲ್ಲಿ ಜನರು ಕೂಡ ಆತಂಕಕ್ಕೀಡಾಗಿದ್ರು. ಆದ್ರೆ ಅದೃಷ್ಟವಶಾತ್ ಆನೆ ಸಹಜವಾಗಿನೇ ಒಂದು ಗಾಬರಿಯಿಂದನೇ ಮಠದ ಒಳಗೆ ಈಗ ಸೇರ್ಕೊಂಡಿದೆ. ಆನೆಗೆ ಸರಪಣಿಯನ್ನ ಕಟ್ಟೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅದಕ್ಕಾಗಿ ಈಗ ದಸರಾ ಗಜಪಡೆಯಲ್ಲಿರುವಂತಹ ಅಭಿಮನ್ಯು ಮತ್ತು ಅರ್ಜುನ ಈ ಎರಡು ಆನೆಗಳನ್ನ ಕರ್ಕೊಂಡು ಬಂದು ಈಗ ಅದಕ್ಕೆ ಸರಪಣಿಯನ್ನ ಕಟ್ಟುವಂತಹ ಕಾರ್ಯವನ್ನ ಮಾಡಲಾಗ್ತಾ ಇದೆ. ಇದರ ಜೊತೆಗೆ ಮೃಗಾಲಯದ ಅಧಿಕಾರಿಗಳನ್ನ ಕೂಡ ಕರೆಸಲಾಗಿದೆ. ಶ್ವೇತಾ, ಓಕೆ, ಧನ್ಯವಾದಗಳು ನಾಗರಾಜ್ ನಿಮ್ಮೆಲ್ಲ ಮಾಹಿತಿಗಾಗಿ. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಮಾವುತನ ನಿಯಂತ್ರಣ ತಪ್ಪಿ ಆನೆ ಸುತ್ತಾಟ. ಮೈಸೂರಲ್ಲಿ ಸುತ್ತೂರು ಮಠದ ಮಾಸ್ತಿ ತುಂಟಾಟ. ಕೊನೆಗೂ ಕಂಟ್ರೋಲ್ಗೆ ಬಂತು ಎಲಿಫೆಂಟ್.